ಹಲೋ, ಲರ್ನ್ ಇಂಗ್ಲೀಷ್ ಥ್ರೂ ಕನ್ನಡ. ಕನ್ನಡದಿಂದ ಇಂಗ್ಲೀಷ್ ಕಲಿಯಿರಿ. ವೆಲ್ಕಮ್ ಟು ಎನ್ ಎಂ ಚೆನ್ನ ವಿತ್ ಇಂಗ್ಲೀಷ್. ಹಲೋ ಗಾಯ್ಸ್, ನಾವಿದ್ದೇನೆ ಈ ಒಂದು ಕನ್ನಡ ವಾಕ್ಯ ನೋಡಿ. ಹೋಗ್ತಾ ಹೋಗ್ತಾ ನನ್ನ ಮನಸ್ಸನ್ನು ಹಾಳು ಮಾಡಬೇಡ. ಹೋಗ್ತಾ ಹೋಗ್ತಾ ನನ್ನನ್ನು ಅಳುವಂತೆ ಮಾಡಬೇಡ. ಹೋಗ್ತಾ ಹೋಗ್ತಾ ದಾರಿಯಲ್ಲಿ ಕೆಲಸ ಪೂರ್ತಿ ಮಾಡು. ಇಂಥ ಒಂದು ಪದಗಳನ್ನ ನಾವು ಇಂಗ್ಲೀಷ್ನಲ್ಲಿ ಹೇಗೆ ಮಾತನಾಡಬೇಕು ಅಂತಕ್ಕಂಥದ್ದು ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ. ಈ ಒಂದು ವಿಡಿಯೋಗೆ ಒಂದು ಲೈಕ್ ಕೊಡಿ. ಲೈಕ್ ಕೊಡೋದ್ರ ಮೂಲಕ ನನಗೆ ಇನ್ನೊಂದು ವಿಡಿಯೋದಲ್ಲಿ ಪ್ರೋತ್ಸಾಹ ಮತ್ತು ಹುಮ್ಮಸ್ಸು ಬರುತ್ತಂತೆ ಅಂತ. ಹಾಗಾದರೆ ಈ ಒಂದು ವಾಕ್ಯವನ್ನು ನಾವು ತಯಾರು ಮಾಡಬೇಕು ಇಂಗ್ಲೀಷ್ನಲ್ಲಿ ಅಂತಂದ್ರೆ ಈ ಒಂದು ಸ್ಟ್ರಕ್ಚರ್ ಯೂಸ್ ಮಾಡೋಕ್ಕೂ ಯಾವುದು ಅಂದ್ರೆ ವೈಲ್ ಗೋಯಿಂಗ್ ಅಂತ ಕರಿತೀವಿ. ವೈಲ್ ಗೋಯಿಂಗ್ ಇದಕ್ಕೆ ಅರ್ಥ ಏನು ಕೊಡುತ್ತೆ ನೋಡಿ, ಹೋಗ್ತಾ ಹೋಗ್ತಾ ಅಥವಾ ಹೋಗುವಾಗ ಅಂತಕ್ಕಂಥ ಅರ್ಥ ಕೊಡುತ್ತೆ. ಓಕೆ, ಈ ಎಲ್ಲ ಎಕ್ಸಾಂಪಲ್ಸ್ ತಿಳಿತಾವ ನಿಮಗೆ ಫುಲ್ ಕ್ಲಾರಿಟಿ ಆಗಿ ಬರುತ್ತೆ ನೋಡಿ. ಒಂದೊಂದಾಗಿ ನಾನು ಹೇಳ್ತಾ ಹೋಗ್ತೇನೆ. ಹೋಗ್ತಾ ಹೋಗ್ತಾ ನನ್ನ ಮನಸ್ಸನ್ನು ಹಾಳು ಮಾಡಬೇಡ. ಹೋಗ್ತಾ ಹೋಗ್ತಾ ನನ್ನ ಮನಸ್ಸನ್ನು ಹಾಳು ಮಾಡಬೇಡ. ಡೋಂಟ್ ಸ್ಪಾಯಿಲ್ ಮೈ ಮೈಂಡ್ ವೈಲ್ ಗೋಯಿಂಗ್. ಡೋಂಟ್ ಸ್ಪಾಯಿಲ್ ಮೈ ಮೈಂಡ್ ವೈಲ್ ಗೋಯಿಂಗ್ ಅಂತಕ್ಕಂಥದ್ದು. ಓಕೆ, ಅದ ಅಂತ ನೋಡಿ. ಹೋಗುವಾಗಲಾದರೂ ಸತ್ಯ ಹೇಳು. ಹೋಗುವಲಾದರೂ ಸತ್ಯ ಹೇಳು. ಟೆಲ್ ದ ಟ್ರುತ್ ಅಟ್ಲೀಸ್ಟ್ ವೈಲ್ ಗೋಯಿಂಗ್. ಟೆಲ್ ದ ಟ್ರುತ್ ಅಟ್ಲೀಸ್ಟ್ ವೈಲ್ ಗೋಯಿಂಗ್. ಹೋಗ್ತಾ ಹೋಗ್ತಾ ನನ್ನನ್ನು ಅಳುವಂತೆ ಮಾಡಬೇಡ. ಹೋಗ್ತಾ ಹೋಗ್ತಾ ನನ್ನನ್ನು ಅಳುವಂತೆ ಮಾಡಬೇಡ. ಡೋಂಟ್ ಮೇಕ್ ಮೀ ಕ್ರೈ ವೈಲ್ ಗೋಯಿಂಗ್. ಡೋಂಟ್ ಮೇಕ್ ಮೀ ಕ್ರೈ ವೈಲ್ ಗೋಯಿಂಗ್. ಹೋಗ್ತಾ ಹೋಗ್ತಾ ದಾರಿಯಲ್ಲಿ ಕೆಲಸ ಪೂರ್ತಿ ಮಾಡು. ಹೋಗ್ತಾ ಹೋಗ್ತಾ ದಾರಿಯಲ್ಲಿ ಕೆಲಸ ಪೂರ್ತಿ ಮಾಡು. ಫಿನಿಶ್ ದ ವರ್ಕ್ ವೈಲ್ ಗೋಯಿಂಗ್ ಆನ್ ದ ವೇ. ಫಿನಿಶ್ ದ ವರ್ಕ್ ವೈಲ್ ಗೋಯಿಂಗ್ ಆನ್ ದ ವೇ ಅಂತಕ್ಕಂಥದ್ದು. ಓಕೆನಾ, ರೈಟ್. ಈ ರೀತಿಯಾಗಿ ನಾವು ಎಕ್ಸಾಂಪಲ್ಸ್ ಕೊಡ್ತಾ ಹೋಗ್ಬೋದು. ಈಗ ಪ್ರಾಕ್ಟೀಸ್ ಟೈಮ್ ಈ ಎಲ್ಲ ವಾಕ್ಯಗಳು ತಿಳ್ಕೊಂಡ್ರಲ್ಲ. ಈ ಒಂದು ವಾಕ್ಯದಿಂದ ನಿಮಗೆ ಕನ್ನಡದಲ್ಲಿ ಒಂದು ವಾಕ್ಯ ಕೊಡ್ತಾ ನಾನು ಇಂಗ್ಲೀಷ್ನಲ್ಲಿ ತರ್ಜುಮೆ ಮಾಡಿ ಕಾನ್ಸ್ಟಲ್ಲಿ ಕಾಂಟ್ ಮಾಡಿ. ರೈಟ್. ಹೋಗ್ತಾ ಹೋಗ್ತಾ ನನ್ನನ್ನು ಅಳುವಂತೆ ಮಾಡಬೇಡ. ಹೋಗ್ತಾ ಹೋಗ್ತಾ ನನ್ನನ್ನು ಅಳುವಂತೆ ಮಾಡಬೇಡ ಅಂತಕ್ಕಂಥದ್ದು ಇಂಗ್ಲೀಷ್ನಲ್ಲಿ ಕಾನ್ಸ್ಟಲ್ಲಿ ಕಾಂಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋ ನಿಮಗೆ ಇಷ್ಟವಾಯ್ತು ಅಂತ ತಿಳ್ಕೊಂಡಿದ್ದೀನಿ. ಇಷ್ಟವಾದರೆ ಲೈಕ್ ಮಾಡಿ, ಹೆಚ್ಚು ಹೆಚ್ಚು ಶೇರ್ ಮಾಡಿ, ವಿಷಯ ಇನ್ನೊಬ್ಬರು ತಿಳಿಲಿಕ್ಕೆ ಸಾಧ್ಯ ಅಂತ ಹೇಳ್ತಾ ವಿಡಿಯೋ ಮುಗಿಸಾಯಿನಿ. ಥ್ಯಾಂಕ್ ಯು ಫಾರ್ ವಾಚಿಂಗ್. ಬಾಯ್.